ಈ ನನ್ನ ಮನೆತನಕ್ಕೆ ಯಾವ ಕಷ್ಟ ಕೊರತೆಗಳು ಬರ್ತಾ ಹಾಗೆ ನೀನೇ ಕಾಪಾಡಬೇಕು ತಂದೆ, ನೀನೇ ಕಾಪಾಡಬೇಕು. ಬ್ಯಾಸಿಗೆ ಬಿಸಿಲು ಎತ್ತಿಯನ್ನ ಕೆತ್ತು ಸುಡುತ್ತಿದೆ. ಹೊಲದಲ್ಲಿ ಹೋಗಿ ಕಟ್ಟಿಗೆಯನ್ನ ಕಡಿದು ಸುಸ್ತಾಗಿದೆ. ಪಾರ್ವತಿ, ಕುಡಿಯಲು ಸ್ವಲ್ಪ ನೀರು ತೆಗೆದುಕೊಂಡು ಬಾ. ಆಯ್ತು ರೀ, ಈಗಲೇ ತರ್ತೀನಿ, ಕುಳಿತುಕೊಳ್ಳಿ. ತೆಗೆದುಕೊಳ್ಳಿ ಸ್ವಾಮಿ. ಅಪ್ಪ, ಈಗ ಸಮಾಧಾನ ಆಯ್ತು. ಪಾರ್ವತಿ, ನಿನ್ನ ಕೈಯಿಂದ ನೀರು ಕೊಟ್ಟರೆ ಹಾಲು ಕುಡಿದಂತೆ, ಹಾಲು ಕೊಟ್ಟರೆ ಅಮೃತಾನೇ ಕುಡಿದಂತೆ. ಹೊಗಳಿಕೆ ಸಾಕು. ಹೌದು, ಹೊಲದಲ್ಲಿ ಹೆಸರು ಬಿಳಿ ಜೋಳ ಹಾಕಿದೀನಿ ಅಂತ ಹೇಳಿದ್ರಲ್ಲ, ಏನಾಯ್ತು ರೀ? ಬೆಳೆ ಬಂತ? ಏನಂತ ಹೇಳಲಿ ಪಾರ್ವತಿ, ಏನಂತ ಹೇಳಲಿ? ಯಾರೋ ಪಾಪಿಷ್ಟರು ಮಣಕಾಲ ಮಠ ಬಂದಂತ ಬೆಳೆಯನ್ನ ರಾತ್ರೋರಾತ್ರಿ ಅರಗಿ ಹೋಗಿದ್ದಾರೆ ಪಾರ್ವತಿ, ಅರಗಿಸಿ ಬಿಟ್ಟಿದ್ದಾರೆ. ಅಯ್ಯೋ ಶಿವ ಶಿವ, ಹೊಲಕ್ಕೆ ಬೀಜ ಗೊಬ್ಬರ ತಂದು ಬಿತ್ತಿದ್ರು ಸಹ ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ವಲ್ರಿ? ಈ ರೀತಿ ಆದ್ರೆ ನಮ್ಮಂತ ಬಡವರ ಪರಿಸ್ಥಿತಿ ಏನ್ರಿ? ಇನ್ನೂ 2 ತಿಂಗಳು ಕಳೆದಿದ್ದರೆ ಚಿನ್ನದಂತ ಬೆಳೆಯು ರನ್ನದಂತ ಮನೆಗೆ ಬಂದು ಬೀಳುತ್ತಿತ್ತು. ಇದೆಲ್ಲ ರಂಗೇಗೌಡನ ಕೈವಾಡ ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ರಂಗೇಗೌಡ ಒಬ್ಬ ಗೋಮುಖ ವ್ಯಾಘ್ರ. ಅವನು ಇರುವವರೆಗೂ ನಮ್ಮಂತ ಹೆಣ್ಣು ಮಕ್ಕಳಿಗಾಗ್ಲಿ ನಿಮ್ಮಂತ ರೈತರಿಗಾಗ್ಲಿ ನೆಮ್ಮದಿ ಇಲ್ಲ ರೀ. ತೊಂದರೆಗಳು ಸಹ ತಪ್ಪಿದ್ದೇ ಅಲ್ಲ. ಲೇ ಮಗನ ರಂಗೇಗೌಡ, ನನ್ನ ಹೊಲವನ್ನ ಹರಿಗಿಸಿ ಬಿಟ್ಟೆ ಅಂತ ಬಹಳ ಖುಷಿ ಪಡಬೇಡ. ನನ್ನ ದೈವ ಮಂತ್ರದಿಂದ ನಿನ್ನ ಕುತಂತ್ರ ಬುದ್ಧಿಗೆ ಕಡಿವಾಣ ಹಾಕಿ ಬಿಡುವೆ. ನಮ್ಮ ಕಷ್ಟಗಳನ್ನು ನೋಡುತ್ತಾ ಕಲ್ಲಾಗಿ ಕೂತಿದ್ದಾನೆ ಈ ಉಗ್ರ ನರಸಿಂಹ. ಹೇ ದೇವ್ರಿ, ಆದಷ್ಟು ಬೇಗ ಈ ರಂಗೇಗೌಡನ ಮದ ಇಳಿಸಲು ಅತಿ ಶೀಘ್ರದಲ್ಲಿ ಬಾರೋ ನರಸಿಂಹ. ಸಮಾಧಾನ ಮಾಡಿಕೋ ಪಾರ್ವತಿ, ಸಮಾಧಾನ ಮಾಡಿಕೋ. ಹುಟ್ಟಿಸಿದ ಶಿವ ಹುಲ್ಲು ಮೇಸಲಾರ. ಭಕ್ತರನ್ನು ರಕ್ಷಿಸಿ ದುಷ್ಟರನ್ನು ಶಿಕ್ಷಿಸದೆ ಬಿಡಲಾರ ತಂದೆ ಮಾಳಿಂಗೇಶ್ವರ. ಮಳೆ ಇಲ್ಲದೆ ನಮ್ಮಂತ ರೈತರು ಕಣ್ಣೀರಿನಲ್ಲಿ ಕೈ ತೊಳಿತಾ ಇಲ್ವೇನ್ರಿ? ಬರಗಾಲದ ಬವಣಿಗೆ ಭೂಮಿ ತತ್ತರಿಸಿ ಹೋಗಿದೆ ಪಾರ್ವತಿ. ಅದೇ ರೀತಿ ಕೊರೋನಾ ಎಂಬ ಮಹಾಮಾರಿಯು ಇಡೀ ಜಗತ್ತನ್ನೇ ತತ್ತರಿಸಿ ಬಿಟ್ಟಿದೆ. ಕೊರೋನಾ ಅಂದ್ರೆ ಅಂತ ದೊಡ್ಡ ರೋಗ ಏನ್ರಿ? ಅದಕ್ಕಾಗಿ ಈ ನಮ್ಮ ಹಳ್ಳಿ ಜನರೆಲ್ಲ ಮಾಸ್ಕ್ ಹಾಕಿಕೊಂಡು ವ್ಯಾಕ್ಸಿನ್ ಹಾಕಿಸ್ಕೊಳ್ತಾ ಇಲ್ವೇನ್ರಿ? ಬಬಲಾದಿ ಸದಾಶಿವ ಮುತ್ಯ ಹೇಳಿದ ವಾಕ್ಯ ಖರೆ ಆಯಿತು. ಎಲ್ಲರ ಬಾಯಿಗೆ ಬಾಯಿ ಜಾಳಿಗೆ ಬರುತ್ತೆ ಅಂತ ಅವತ್ತೇ ಅವರು ಅಬ್ಬರಿಸಿ ಹೇಳಿದ್ದಾರೆ. ಹೌದ್ರಿ, ಅವರ ಮಾತಿನಂತೆ ಎಲ್ಲರ ಬಾಯಿಗೂ ಮಾಸ್ಕ್ ಬಂತು. ಆದ್ರೆ ಸದಾಶಿವ ಮುತ್ತೇನವರು ಹೇಳುತ್ತಿರುವ ಮಾತು ಎಂದು ಸುಳ್ಳಾಗಿಲ್ಲ ರೀ. ಬಬಲಾದಿ ಸದಾಶಿವ ಮುತ್ಯಾರ ವಾಕ್ಯ ಖರೆ ಆಯಿತು. ಅವರು ಸಿದ್ಧಿ ಪುರುಷರು. ಭಗವಂತ ಸಾಕ್ಷಾತ್ ಧರೆಗಿಳಿದ ಸಿದ್ಧಿ ಪುರುಷ. ಅವರು ಎಂದಿಗೂ ಸುಳ್ಳನ್ನ ನುಡಿಯದ ಭಕ್ತರು. ಹಾಗಾದ್ರೆ ನಾಳೆ ನಾವು ಕೂಡ ಬಬಲಾದಿ ಅಜ್ಜ ದೇವಸ್ಥಾನಕ್ಕೆ ಹೋಗಿ ಬರೋಣ, ನಡೆಯಿರಿ. ಸೀತಿ ಮುನಿ ಸಿಕ್ಕೋತೈತಿ, ಬಬಲಾದಿ ಬಬ್ಬೆ ಹೊಡಿತೈತಿ ಅಂತ ಅವತ್ತೇ ಅಬ್ಬರಿಸಿ ಹೇಳಿದ್ದಾರೆ. ಬಬಲಾದಿ ಸದಾಶಿವ ಮುತ್ಯನ ದರ್ಶನ ಪಡೆದು ಧನ್ಯರಾಗೋಣ. ಹೌದ್ರಿ, ಈ ಕಡು ಬಡವರಿಗೆ ಗಂಗಾಜಲ ಯೋಜನೆ ಹಾಗೂ ಟಿಸಿ ಕುಂದ್ರಿಸ್ತೀನಿ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ನೀವು ಅರ್ಜಿ ಸಹ ಹಾಕಿ ಬಂದಿದ್ರಿ. ಅದರದ್ದು ಏನಾಯ್ತಂತ ಹೇಳೇ ಇಲ್ವಲ್ಲ? ನಮ್ಮ ಹೊಲಕ್ಕೆ ಬೋರ್ ಹಾಕಿಸಿಕೊಳ್ಳಿ ಅಂತ ಮಂಜೂರಾಗಿತ್ತು ಪಾರ್ವತಿ. ಆದರೆ ಆ ರಂಗೇಗೌಡ ನನ್ನ ಹೆಸರನ್ನು ತೆಗೆಸಿ ತನ್ನ ಹೊಲಕ್ಕೆ ಬೋರ್ ಹಾಕಿಸಿಕೊಂಡಿದ್ದಾನೆ. ರೀ, ಇಲೆಕ್ಷನ್ ಬಂದ್ರೆ ಸಾಕು ನಮ್ಮಂತ ಬಡವರ ಮನೆಗೆ ಬಂದು ನೀರು ಹಾಕಿಸ್ತೀನಿ, ಲೈಟ್ ಸಹ ಕುಂದಿರ್ತೀನಿ ಅಂತ ಸುಳ್ಳುಗಳನ್ನು ಹೇಳಿ ನಮ್ಮಂತ ಬಡ ಜನರನ್ನು ಮಳ್ಳು ಮಾಡಿ ತಾವೆಲ್ಲ ದೊಡ್ಡ ರಾಜಕಾರಣಿಗಳಾಗ್ಬಿಡ್ತಾರೆ ಅಲ್ವಾ? ಮೊದಲು ಕೊಟ್ಟು ಕಿತ್ತುಕೊಳ್ಳುವ ರಣಹದ್ದುಗಳೆಂದರೆ ಈ ರಾಜಕೀಯದವರು ಮಾತ್ರ. ರೈತ ಮತ ಬಾಂಧವರೇ, ನೋಟಿನ ಆಸೆ ಪಡದೆ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನ ಆರಿಸಿ ತನ್ನಿ. ಇದೇ ರೀತಿ ಆಗ್ತಾ ಹೋದ್ರೆ ಈ ನಮ್ಮ ಗ್ರಾಮ ಉದ್ಧಾರ ಆಗುವುದಾದ್ರೂ ಯಾವಾಗ್ರಿ? ಆ ರಂಗೇಗೌಡನಂತ ವ್ಯಾಘ್ರರು ಇರೋ ತನಕ ನಮ್ಮ ಗ್ರಾಮ ಎಂದಿಗೂ ಉದ್ಧಾರ ಆಗೋದಿಲ್ಲ.
ಪಾರ್ವತಿ ಬಾಯಿಲಿ. ಏನ್ರಿ ನಿಮ್ ಚಲ್ಲಾಟ, ಏನ್ ನಿಮ್ ತುಂಟಾಟ? ನಡ್ರಿ, ಮೈತ್ರಿಯರು ಬರುವ ವೇಳೆ ಆಯ್ತು, ಊಟ ಮಾಡುವಿರಂತೆ. ನಾವು ಮದುವೆ ಆಗಿ 10 ವರ್ಷ ಕಳೆದರೂ ನಮ್ಮ ಮನೆಯಲ್ಲಿ ಜೋಗುಳದ ಸದ್ದು ಇನ್ನೂ ಕೇಳಲಿಲ್ಲ. ಕೇಳುವ ಭಾಗ್ಯ ಆ ಭಗವಂತ ಕರುಣಿಸಲಿಲ್ಲ. ಪ್ರತಿನಿತ್ಯ ಪೂಜೆ ಪುನಸ್ಕಾರ ಮಾಡಿದ್ರು ಆ ದೇವರ ಮೇಲೆ ಕಲ್ಲು ಮೂರ್ತಿಯಾಗಿ ಕುಳಿತಿದ್ದಾನೆ ಬಿಡ್ರಿ. ಪಾರ್ವತಿ, ನಿನ್ನ ತುಟಿಯಿಂದ ಇಂಪಾದ ಗೀತೆಯನ್ನ ಹಾಡುತ್ತಾ. ಏನ್ರಿ ಇತ್ತಿತ್ಲಾಗಿ ನೀವು ಪ್ರೇಮ ಲೋಕದ ರವಿಚಂದ್ರ ಆಗ್ಬಿಟ್ರಿ ಅಲ್ಲ, ಯಾಕ ಅಂತೀನಿ. ಅವ್ರ ಫಿಲ್ಮ್ ಭಾಳ ನೋಡ್ತೀವಿ ಅದಕ್ಕೆ. ಫಿಲಂ ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಲಿಬಾರೆ, ಬಲಿ ಬಂತು ಸಿಹಿ ಮುತ್ತು ನೀಡು, ಸಿಹಿ ಮುಟ್ಟಿದ ಕಾಲಿಗೆ ನೀ ಬಾರೆ ನನ್ನ ಸನಿಹಗೆ. ಗೆಳತಿ ಮಂದ ಬಡತಿ, ಓ ಗೆಳತಿ ಮಂದ ಬಡತಿ, ನನ್ನ ಬಾಳಿಗೆ ಬೆಳಗಾದೇನಿ, ನನ್ನ ಉಸಿರಲಿ ಉಸಿರಾದೇನಿ, ನೀನೋ ನೀನೇನೋ. Hi, sweetie. I love you. ಸಿಹಿ ಮುತ್ತಿನ ಕಾಲಿಗೆ ನೀ ಬಾರಿ ನನ್ನ ಸನಿಹಗೆ, ಸಿಹಿ ಮುತ್ತಿನ ಕಾಲಿಗೆ ನೀ ಬಾರಿ ನನ್ನ ಸನಿಹಗೆ. ಸಿಹಿ ಮುತ್ತಿನ ಕಾಲಿಗೆ ನೀ ಬಾರಿ ನನ್ನ ಸನಿಹಗೆ, ಸಿಹಿ ಮುತ್ತಿನ ಕಾಲಿಗೆ ನೀ ಬಾರಿ ನನ್ನ ಸನಿಹಗೆ. ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಲಿಬಾ, ಬಲಿ ಬಂದು ಸಿಹಿ ಮುತ್ತು ನೀನು. I love you. ಮುಗಿಲ ಮಲ್ಲಿಗೆಯೋ ಗಗನದ ತಾಳಿಗೋ, ಮುಗಿಲ ಮಲ್ಲಿಗೆಯೋ ಗಗನದ ತಾಳಿಯೋ, ನಿನ್ನ ಪ್ರೇಮ ನಿನ್ನ ಪ್ರೇಮ ಕನಸಿನ ಸುಳಿಯೋ, ಕನಸಿನ ಸುಳಿಯೋ. ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ
ಎಂದು ನಿನ್ನ ಸೇರಿದ ಹಾಗೆ ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ನಿನ್ನ ಸೇರಿದ ಹಾಗೆ ಅಂತರಾಳದಲ್ಲಿ ಏನೇನು ನೂರು ಕನಸು ನನಗೆ ನಿನ್ನ ಆಸೆಗಳೇನೆಲ್ಲ ಇಷ್ಟವಾದ ನನಗೆ ಒಂದು ಪಾತ್ರದ ಜೊತೆ ಪಾತ್ರಕ್ಕೆ ಕೈಗೆ ನನ್ನ ಹೃದಯ ಬಿಟ್ಟಿದಾಗ ಹೃದಯ ಕೂಡಿದಾಗ ನೀನೇ ನನ್ನ ಜೀವ ನಾನೇ ನಿನ್ನ ಭಾವ ಅನುರಾಗ ಬಂದಾಗ ಹಾಗಾಗಿ ನಲಿವಾಗ ಗೆಳತಿ ಬಾಳಲ್ಲಿ ಹೊಸರಾಗದ ಆನಂದ ಜೀನಂತ ರಸ ಜೀವನ ಸಿಲಗಲು ಸಂಗೀತವ ಹಾಡಿದೆ ಸಿಲಗಲು ಸಂಗೀತವ ಹಾಡಿದೆ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಅನುದಿನ ಅನುಕ್ಷಣ ನುಡಿಯುತ್ತಲ್ಲಿ ಸಿಲಗಲು ಸಂಗೀತವ ಹಾಡಿದೆ ಸಿಲಗಲು ಸಂಗೀತವ ಹಾಡಿದೆ ಆಗಾಡು ಇದು ನೋಡಲ್ಲಿ ಒಂದಾಗಿದೆ ತುಟಿ ಸೇರಿದೆ ಬಾಳು ಮೃತವಾಗಿದೆ ಕಣ್ಣು ತೋಗಿದೆ ಮನ ಹಾಡಿದೆ ನಗುವ ನಲಿವ ಜಗವ ಕರೆದುಕೊಳ್ಳುವ ಈ ಮೀಟಿದ ನಿನ್ನ ಪ್ರೇಮವು ಎದೆ ತುಂಬಿ ಹಾಡಾಗಿದೆ ಈ ಬಂಧನ ಬಹುಜನ್ಮದ ಕಥೆಯನ್ನು ಮನದೇನಿದೆ ಈ ಬಂಧನ ಬಹುಜನ್ಮದ ಕಥೆಯನ್ನು ಮನದೇನಿದೆ ಲಾ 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 ಪಾರ್ವತಿ, ನನಗೆ ರೈತ ಸಂಘದ ಮೀಟಿಂಗ್ ಇದೆ. ನಾನು ಹೊರಗಡೆ ಹೋಗಿ ಬರುತ್ತೇನೆ. ಮನೆಯಲ್ಲಿ ಒಬ್ಬಳೇ ಇರ್ತೀಯ, ಹುಷಾರಾಗಿರು. ಆಯ್ತು ರೀ, ಆದಷ್ಟು ಬೇಗ ಬಂದ್ಬಿಡಿ.